ಇವಾಗ ಟೈಮ್ 12:50 ಆಗಿದೆ. ಮಧ್ಯರಾತ್ರಿ 1 ಗಂಟೆಗೆ 10 ನಿಮಿಷ ಇದೆ. ಲಿಫ್ಟಿಂಗ್ ಮಾಡಲಿಕ್ಕೆ ಜನರು ಬಂದಿದ್ದಾರೆ, ಗಾಡಿಗಳು ಬಂದಿದೆ. ಹೆಲೋ ಎವ್ರಿವಾನ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ವೆಲ್ಕಮ್ ಬ್ಯಾಕ್ ಟು ಯು ಆಲ್ ವಿದ್ಯಾಸ್ ಪೌಲ್ಟ್ರಿ ಫಾರ್ಮ್. ಇದು ಲಿಫ್ಟಿಂಗ್ ಟೈಮ್. ಈ ವಿಡಿಯೋ ಫುಲ್ ಕತ್ಲೆಯಾಗಿ ಇರುತ್ತೆ. ಫುಲ್ ಇದೆ ಶೆಡ್ಡಲ್ಲಿ ಕೋಳಿಗಳು. ಫೀಡರ್ಸ್ ಎಲ್ಲ ಮೇಲೆ ಎತ್ತಿದ್ದೀವಿ ನೋಡಿ. ಇದು ಲಿಫ್ಟ್ ಮಾಡೋ 2 ಅವರ್ಸ್ ಮುಂಚೆ ಫೀಡರ್ಸ್ ಎಲ್ಲ ಮೇಲೆ ಎತ್ತಬೇಕು. 2 ಅವರ್ಸು ಕೋಳಿಗಳು ಫೀಡ್ ತಿನ್ನಲಿಕ್ಕಿಲ್ಲ. ನೆಕ್ಸ್ಟ್ ಲಿಫ್ಟ್ ಮಾಡಲಿಕ್ಕೆ ಆಗುವಾಗ ಡ್ರಿಪ್ಪಿಂಗ್ ಸಿಸ್ಟಮ್ ಇದು. ಡ್ರಿಂಕರ್ಸ್ ಎಲ್ಲ ಕೆಳಗೆ ಮಾಡಿದರೆ ಆಯಿತು. ನೋಡಿ ಗಾಡಿ ಬಂತು. ಇದು ಫಸ್ಟ್ ನೈಟ್. ಇದರಲ್ಲಿ 3 ನೈಟ್ ಇದೆ. ಫುಲ್ ಶೆಡ್ ಖಾಲಿ ಆಗೋ ತನಕ ಇದರಲ್ಲಿ ತೋರಿಸಿದ್ದೀನಿ. ಇಷ್ಟು ದೊಡ್ಡ ಗಾಡಿಯಲ್ಲಿ ಫುಲ್ಲು ಬಾಕ್ಸ್ ಬಂದಿದೆ ನೋಡಿ. 160 ಬಾಕ್ಸಸ್ ಇದೆ ಇದರಲ್ಲಿ. ನೋಡಿ ಬಾಕ್ಸನ್ನು ಕೆಳಗಿಡ್ತಾ ಇದ್ದಾರೆ, ಅನ್ಲೋಡ್ ಮಾಡ್ತಾ ಇದ್ದಾರೆ. ಈ ರೀತಿ ಬಾಕ್ಸನ್ನು ಗಾಡಿಯಿಂದ ಕೆಳಗಿಟ್ಟು ಸ್ಕೇಲ್ ಮೇಲೆ ಇಟ್ಟು ಒಂದು ಬಾಕ್ಸ್ ಎಂಟಿ ಬಾಕ್ಸ್ ಇದು ವೆಯ್ಟ್ ನೋಡಬೇಕು. ಮತ್ತು ಈ ಕಡೆ ಇಡೋದು ನೋಡಿ. ಕೆಳಗೆ ಇಳಿಸೋದು ಇಬ್ಬರು, ಈ ಕಡೆ ಶಿಫ್ಟ್ ಮಾಡೋದು ಇಬ್ಬರು. ಗಾಡಿಯಲ್ಲೇ ಸೈಡ್ ತನಕ ಅವರ ಜನನೇ ತಂದು ಕೊಡ್ತಾರೆ. ಮತ್ತು ನಮ್ಮ ಜನ ನೋಡಿ ತಂದು ಕೊಡ್ತಾ ಇದ್ದಾರೆ. ಬಾಕ್ಸಲ್ಲಿ ಹಾಕ್ತಾ ಇದ್ದಾರೆ ಅವರ ಜನ. ಈ ರೀತಿ ಕೋಳಿಗಳು ಲಿಫ್ಟಿಂಗ್ ಆಗ್ತಾ ಇರ್ತವೆ ಮಧ್ಯರಾತ್ರಿ. ಇದೆಲ್ಲ ಕೆಲಸ ನೈಟ್ ಟೈಮೇ ಆಗೋದು. 2 ಶೆಡ್ಡಿದ್ದು ಸ್ವಲ್ಪ ಸ್ವಲ್ಪ ಕೋಳಿಗಳನ್ನು ತೆಗಿತೇವೆ ಇವತ್ತು. ಲೈಟ್ಸ್ ಎಲ್ಲ ಆಫ್ ಮಾಡಿರ್ತೀವಲ್ಲ, ಸೊ ಕೋಳಿಗಳನ್ನು ಹೇಗೆ ಹಿಡಿಯುತ್ತಾರಂತ ವೀಡಿಯೋ ಮಾಡಲಿಕ್ಕೇ ಆಗಲ್ಲ. ಅದೇನಿಲ್ಲ, ಅವರ ಕೋಳಿಗಳು ಕೂತ್ಕೊಂಡಿರ್ತವೆ ನೋಡಿ ಈ ರೀತಿ. ಅವರ ಕಾಲುಗಳಿಗೆ ಹೋಗಿ ಹಿಡಿಯೋದಷ್ಟೇ. ಎಲ್ಲಿ ಬೆಳಕಿರುತ್ತೆ ಅಲ್ಲಿ ಹೋಗ್ತವೆ ಕೋಳಿಗಳು. ಅದಕ್ಕೋಸ್ಕರ ಲೈಟ್ ಆಫ್ ಮಾಡಿ ಕೋಳಿಗಳನ್ನು ಹಿಡಿಯೋದು. ಲೈಟ್ ಆಫ್ ಮಾಡಿದರೆ ಕೋಳಿಗಳಿಗೆ ಏನು ಕಾಣಿಸೋದಿಲ್ಲ, ಅದಕ್ಕೆ ಅಲ್ಲಿಂದ ಅಲ್ಗಾಡಲ್ಲ. ಅದಕ್ಕೋಸ್ಕರ ನೈಟ್ ಟೈಮಲ್ಲಿ ಇದೆಲ್ಲ ಕೆಲಸ ನಡೆಯುತ್ತೆ ನೋಡಿ. ಎಲ್ಲ ಲೋಡ್ ಆಯಿತು. ಇವಾಗ ವೆಯ್ಟ್ ನೋಡಿ, ಕೋಳಿಗಳ ಸೈಜ್ ನೋಡಿ. ಒಂದು ಬಾಕ್ಸಲ್ಲಿ 12 ಬರ್ಡ್ಸ್ 13 ಬರ್ಡ್ಸ್ ಹಾಗೆ ಹಾಕ್ತಾರೆ. ಇದನ್ನು ಇನ್ನೂ ವೆಯ್ಟ್ ಮಾಡಬೇಕು. ಇದು ಸ್ವಲ್ಪ ಇನ್ನೂ ಕಷ್ಟದ ಕೆಲಸ. ಕೋಳಿಗಳನ್ನು ಹಿಡಿಯೋದು, ಎಂಟಿ ಬಾಕ್ಸ್ ವೆಯ್ಟ್ ಮಾಡೋದು ಅಷ್ಟೇನು ಕೆಲಸ ಅನಿಸಲ್ಲ. ಇವಾಗ ಫುಲ್ ಮಾಡಿದ್ದ ಬಾಕ್ಸನ್ನು ಸ್ಕೇಲ್ ಮೇಲೆ ಎತ್ತಿ ಇಡಬೇಕು. ಅದು ತುಂಬ ಹಾರ್ಡ್ ವರ್ಕ್ ಅಂತ ಅನಿಸುತ್ತೆ. 5 ಬಾಕ್ಸ್ ಮೇಲೆ ಎತ್ತಬೇಕಲ್ಲ, ಅದು ತುಂಬ ಕಷ್ಟ ಆಗುತ್ತೆ ನೋಡಿ. ಈ ರೀತಿ ಕೆಳಗಡೆ ಇಡೋದು ಈಸಿ. 4th ಬಾಕ್ಸ್ ಆದಮೇಲೆ 5th ಬಾಕ್ಸ್ ಮೇಲೆ ಇಡಬೇಕಲ್ಲ, ಅದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. 2-3 ರಾತ್ರಿ ಇದೇ ಕೆಲಸ ಇರುತ್ತೆ ಲಿಫ್ಟಿಂಗ್ ಟೈಮಲ್ಲಿ. ಮತ್ತು ಈ ರೀತಿ ನಾವು ಲೆಕ್ಕ ಬರಿಬೇಕು. ಎಂಟಿ ವೆಯ್ಟ್ ಮತ್ತು ಬರ್ಡ್ಸ್ ವೆಯ್ಟ್ ಬರೆದು ಡಿವೈಡೆಡ್ ಮಾಡಿ, ಮತ್ತು ಅದರಿಂದ ಎಂಟಿ ಬಾಕ್ಸ್ನ ಮೈನಸ್ ಮಾಡಿ ಎಷ್ಟು ಬಂದಿರುತ್ತೆ ಟೋಟಲ್, ಅದು ಆ್ಯಾವ್ರೇಜ್. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಈ ಕಡೆ ಬರ್ತಾ ಇವೆ ಮರಿಗಳು ಲೈಟಾಗಿ. ಅಷ್ಟು ಬೇಗನೆ ಬರಲ್ಲ ಅವುಗಳು, ತುಂಬ ಟೈಮ್ ತಗೋತವೆ, ನಿಧಾನಕ್ಕೆ ಬರೋದು. ಈ ಕಡೆಯಿಂದನೇ ನಾವು ಖಾಲಿ ಮಾಡಿದ್ವಿ ಅಲ್ಲ, ಅದು ಸ್ವಲ್ಪ ಈ ಕಡೆ ಲೈಟಾಗಿವೆ. ಇದೇ ನೈಟ್ ಇದು ಕೂಡ ಖಾಲಿ ಆಗುತ್ತೆ. ಕಂಟಿನ್ಯೂಸ್ ಆಗಿ 2-3 ಡೇಸ್ ಇರುತ್ತೆ ಲಿಫ್ಟಿಂಗ್. ನಾನು ನಿಮಗೆ ಟೈಮ್ ತೋರಿಸುವಾಗ 1 ಗಂಟೆಗೆ 10 ನಿಮಿಷ ಇತ್ತಲ್ಲ, ಅದು 2 ಗಾಡಿ ಬಂದಿತ್ತು ಈಚೆರು. ಅದಷ್ಟು ಆಗುವಾಗ ಅರೌಂಡ್ 4:30, 4:45, 5 o'clock ತನಕ ಆಗುತ್ತೆ. ಅಷ್ಟು ತನಕ ನಾವು ಎಚ್ಚರವಾಗಿ ಇರಬೇಕಾಗುತ್ತೆ, ಲೆಕ್ಕ ಬರಿಬೇಕು. ಮೇಲ್ಗಡೆ ಶೆಡ್ಡಿದ್ದು ಸಹ ಸ್ವಲ್ಪ ಕೋಳಿ ತೆಗೆದಿದ್ದೀವಿ ನಿನ್ನೆ. 2 ಶೆಡ್ಡಿಂದ ಕೂಡ ಸ್ವಲ್ಪ ಲೂಸ್ ಮಾಡ್ತೀವಿ, ಫುಲ್ ಟೈಟ್ ಆಗಿರುತ್ತಲ್ಲ, ಅದಕ್ಕೋಸ್ಕರ 2 ಶೆಡ್ಡಿಂದನೂ ಸ್ವಲ್ಪ ಕೋಳಿ ತೆಗಿತೀವಿ. ಅಂದರೆ ಸ್ವಲ್ಪ ಅವುಗಳಿಗೆ ಆರಾಮ ಅನಿಸುತ್ತೆ, ಅದಕ್ಕೋಸ್ಕರ. ಮತ್ತು ನೈಟ್ ಟೈಮ್ ಇದು.
ಇವತ್ತು ಮತ್ತೆ 2 ಗಾಡಿ ಬರ್ತವೆ, ಅದು ತಗೊಂಡು ಮತ್ತೆ ಸ್ವಲ್ಪ ಉಳಿತವೆ, ಅದು ನೆಕ್ಸ್ಟ್ ನೈಟಿಗೆ. ಹಾಗೆ ನೋಡಿ ಇದೊಂದು ಗಾಡಿ ಬಂತು, ಫುಲ್ ಇರುತ್ತೆ ಗಾಡಿಯಲ್ಲಿ. ನೋಡಿ ಇದು ಫುಲ್ ಅಂದರೆ 160 ಬಾಕ್ಸಸ್ ತನಕ ಆಗುತ್ತೆ. ಇದು ನೋಡಿ ಹೆಂಗೆ ಹಗ್ಗ ಕಟ್ಟಿ ತರ್ತಾರೆ ಅಂತ, ಫುಲ್ ಇರುತ್ತಲ್ಲ ಬಾಕ್ಸು, ಅದಕ್ಕೋಸ್ಕರ ಫುಲ್ಲು ಹಗ್ಗ ಎಲ್ಲ ಕಟ್ಟಿ ಸೆಕ್ಯೂರ್ ಮಾಡಿ ತರ್ತಾರೆ. ನೋಡಿ ಇದು ಫುಲ್ಲು ಲೋಡ್ ಆಯಿತು, ಅಂದರೆ ಬಾಕ್ಸಿಗೆಲ್ಲ ತುಂಬಿಸಿ ಆಗಿದೆ ಕೋಳಿಗಳನ್ನು. ಇಲ್ಲಿ ಕೂಡ ಖಾಲಿ ಆದವು, ಸ್ವಲ್ಪ ಒಂದು ಸೈಡಲ್ಲಿ ಉಳಿದಿದೆ. 1-2-3 ಬಾಕ್ಸ್ ಎಕ್ಸ್ಟ್ರಾ ಆಗ್ತಿದ್ರೆ ಇಲ್ಲಿ ಖಾಲಿ ಆಗ್ತಿದ್ವು. ಅಷ್ಟೊಂದು ಕರೆಕ್ಟಾಗಿ ಗೊತ್ತಾಗಲ್ಲ ಎಷ್ಟು ಕೋಳಿ ಉಳಿದಿರ್ತವೆ ಅಂತ, ಸಾಯ್ತವೆ ಎಲ್ಲ ನಡುವಲ್ಲಿ. ಸ್ವಲ್ಪ ಉಳಿಯಿತು ಇಲ್ಲಿ, ಅದು ನೆಕ್ಸ್ಟ್ ನೈಟಿಗೆ ತರ್ಬೋದು. ಅಂದರೆ ಒಂದು ಸಲ ಫುಲ್ಲೊಂದು ಶೆಡ್ ಖಾಲಿ ಮಾಡಿದರೆ ಮತ್ತೆ ಇಲ್ಲಿ ಬರೋ ಕಿರಿಕಿರಿ ಇರಲ್ಲ, ಅದಕ್ಕೋಸ್ಕರ ಇಷ್ಟು ಕೋಳಿ ಉಳಿದ್ವು ನೋಡಿ. 3 ಬಾಕ್ಸ್ ಇಲ್ಲಿ ಹಾಕಿದ್ದಿದ್ರೆ ಫುಲ್ ಇದು ಹೋಗ್ತಿತ್ತು, ಖಾಲಿ ಆಗ್ತಿತ್ತು. ಇಷ್ಟು ಉಳಿದ್ವು, ಕೆಳಗಡೆ ಸ್ವಲ್ಪ ಉಳಿದಿದ್ದಾವೆ. ನೆಕ್ಸ್ಟ್ ಡೇ ಇನ್ನೊಂದು ಗಾಡಿ ಬರುತ್ತೆ. ಇಷ್ಟು ಉಳಿದಿದ್ದಾವೆ ನೋಡಿ. ಇದು ಇವತ್ತಿದು ಲೆಕ್ಕ. 3rd ನೈಟ್ ಕೂಡ ಫುಲ್ಲು ಖಾಲಿ ಆದಮೇಲೆ ನೋಡಿ ಇದು ಫೈನಲ್ ಲೆಕ್ಕ. ಎಷ್ಟು ಮರಿಗಳು ಹಾಕಿರ್ತಾರೆ ನೋಡಿ, ಅಷ್ಟು ನಮಗೆ ಟ್ಯಾಲಿ ಬರಬೇಕು. ಎಷ್ಟು ಗಾಡಿಯಲ್ಲಿ ಎಷ್ಟು ಬಾಕ್ಸಸ್ ಬಂದಿದೆ, ಎಷ್ಟು ಕೋಳಿ ಮರಿಗಳು ಹೋದವು, ಮತ್ತು ಮೊಟಾಲಿಟಿ ಕೌಂಟ್ ಮಾಡಿ ಟೋಟಲ್ ಕರೆಕ್ಟಾಗಿ ಬರಬೇಕು. 7140 ಮರಿಗಳನ್ನು ಹಾಕಿದ್ರು, ಅಷ್ಟೇ ಬಂತು. ಇದೆಲ್ಲ ಫುಲ್ ಶೆಡ್ ಖಾಲಿ ಆದಮೇಲೆ ಒಂದು ಪೀಸ್ ಉಳಿದಿದೆ ಇಲ್ಲಿ ನೋಡಿ, ಬೈ ಮಿಸ್ಟೇಕಾಗಿ. ಈ ಸಲ ಲೆಗ್ ವೀಕೆಲ್ಲ ತಗೊಂಡೋಗಿದ್ದಾರೆ. ಇಷ್ಟು ಡೀಟೇಲಾಗಿ ಯಾರೂ ಹೇಳಲ್ಲ ಫ್ರೆಂಡ್ಸ್, ನಾನು ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆಲ್ಲ ಶೇರ್ ಮಾಡಿ. ನೋಡಿ ಇದು ನಮ್ಮದು ಕೋಳಿ ಗೊಬ್ಬರ, ಈ ರೀತಿ ಎಬ್ಬಿಸ್ತೀವಿ, ಸೊ ದ್ಯಾಟ್ ಕೆಲಸ ಮಾಡಲಿಕ್ಕೆ ಬರ್ತಾರಲ್ಲ ಮತ್ತೆ ತುಂಬಿಸಲಿಕ್ಕೆ ಅವರಿಗೆ ಈಸಿ ಆಗಲಿ ಅಂತ. ಇಲ್ಲಿಗೆ ನಮ್ಮದು 3ನೇ ಬ್ಯಾಚ್ ಕೂಡ ಮುಗಿಯಿತು. ವಿಡಿಯೋನ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಬಾಯ್, ಥ್ಯಾಂಕ್ಸ್ ಫಾರ್ ವಾಚಿಂಗ್.